ಮಡದ ಕಡುಗದ ಬಾಯಿ ಕಡೆ ಹೊಡೆಗಳ ನಾಡಿತು ಮಡದಿ ಎಡಗುರುಳ ನಡವಡಿಸಿ ಮೂಡಿದೆನು ಕೆಂಜಡೆಯ ಎಂಬ ಕಾಲ ಸಾರದಂತೆ ಮಡದಿ ರಕ್ಷಿಸಲು ಬಂದು ಮಣ್ಣಾಗಿ ಹೋಗಿ ಬಿಟ್ಟಯ್ಯ ಮಗನೇ. ಅದು ಪುರಾಣ ಪುಣ್ಯ ಕಥೆ. ಅಲ್ಲಿ ಗಂಡ ಗಂಡತಿಯ ರುಂಡಾಚುವಾಗ ಪುಟದೆದ್ದು ರಕ್ಷಿಸಿದವನು ಪರಶಿವನು. ಪುಂಡ ಪರ ಹೆಂಡತಿಯ ಸಂಘ ಬಯಸಿ ಒಪ್ಪದಿದ್ದಾಗ ಗಂಡನಾದ ನೀನು ಕಾಪಾಡಲು ಬಂದೆ. ಗಂಡ ಬೇರುಂಡನಾದ ನಾನು ನಿಮ್ಮಿಬ್ಬರ ರುಂಡ ಮುಂಡಾಡಗಳನ್ನ ಕತ್ತರಿಸಿ ಬಂದೆ. ಮಾಡಿದ ನಾನು ಈ ಬ್ರಹ್ಮತ್ ಬೆಂಗಳೂರಿನಲ್ಲಿದ್ದರೆ ಖಂಡಿತವಾಗಿಯೂ ನನಗೆ ಅಪಾಯ ತಪ್ಪಿದ್ದಲ್ಲ. ಹಾಗಾದ್ರೆ ಮುಂದೆ ನನ್ನ ಗತಿ ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ. ನನಗೆ ಕಷ್ಟದ ಕಾಲಕ್ಕೆ ಕರೆ ಮಾಡು ಎಂದು ಕರೆ ಕೊಟ್ಟು ಹೋಗಿದ್ದನಲ್ಲದ ಯಾಗುಣದ ದೇವೇಂದ್ರ ದೇವೇಂದ್ರ ಕಣ್ಣಿಟ್ಟರೆ ಕಾಮಕ ನಿಮಗೆ ಭಾಷಾ ಒಪ್ಪುತ್ತ ಪೂಜೆಯನ್ನ ಈ ಕರೆಗೆ ಸಾರ್ ಅಪನೆ ಭಾಷಾ ಕು ಪದ ಪದದ ದೇಡ ಕರ್ಕರ್ ಮಕ್ಕಳ ದೇವೇಂದ್ರ ನಮಸ್ತೆ ನಿತ್ಯಂಗ ತೆರೆಯ ಭಿಕಾರಿ ಜಿಂದಗಿ ಮೇ ಜಾತ ಹೊಡೆದ್ರೆ ಶಿವ ತಂಟೆ ಹೊಡೆದ್ರೆ ಯಮ ಟೆಂಪಲ್ ಮುಂದೆ ಚಪ್ಪಲಿ ಬಿಟ್ಟು ಬರ್ಬೇಕು ಈ ಸುರೇಂದ್ರ ಎದುರುಗಡೆ ನಿಂತು ಮಾತಾಡೋಕೆ ಗಾಂಚಾರಿ ಬಿಟ್ಟು ಬರ್ಬೇಕು ಗಿಡ ಮರ ಬೆಟ್ಟಣಗೆ ದೊಡ್ಡ ಅರಣ್ಯ ಕಲ್ಲು ಮಣ್ಣು ಹೂವ ಬಂಡೆಗಳನ್ನು ಪ್ರೀತಿಯಿಂದ ಕಿವಿಗಟ್ಟು ಕೇಳಿದರೆ ಅಭಿಮಾನದಿಂದ ಕುಗಿ ಕುಗಿ ಹೇಳುತ್ತಾರೆ. ಕಲಾಭಿಮಾನಿಗಳು ಬೆನ್ನು ತಟ್ಟಿ ಬೆಳೆಸಿರುವ ಕಲಾಭಿಮಾನಿಗಳ ಪ್ರೀತಿಯ ನಮ್ಮ ಉಗ ಚಳಿಯಾನ ನೇಜಮ್ಮ ತುನ್ನ ನಾ ಪ್ರೇಮನೆ ಪಂಜರನೆ ಚಿಕ್ಕ ಕೊಡಿ ಪುನ್ನ ಕಲಲ ಕೂಡ ನೀ ರೂಪಂ ನಾನು ಕಲಲ ಪ್ರಯತ್ನದ ಸೃಷ್ಟಿಕರ್ತ ಪದಕ್ಕೂ ಪ್ರಾಣಮ್ಮ ನೀನೇ ರೆಪ್ಪಕ್ಕೂ ಸ್ವಪ್ನಮ್ಮ ನೀನೇ ನನ್ನ ಗುಂಡಿಗೆ ಕಾವಲು ನೀನೇ ಗಾಳಿ ಬೀಸೋ ರಭಸಕ್ಕೆ ರಾಟೆ ತಿರುಗುತ್ತೆ ಸುರೇಂದ್ರ ಬರೋ ರಭಸಕ್ಕೆ ದುನಿಯಾನೇ ಸೈಲೆಂಟ್ ಆಗುತ್ತೆ.